ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸದಾ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ ಮನ ಮಂಜರಿ ರಾಜಕುಮಾರೇ ದೇವಿ ಸ್ವಾಮಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ನಗುವೆ ಬಳ್ಳಿಯ ತೋಟವೇನೆ ನಿನ್ನ ಮಗುವೆ ಬಳ್ಳಿಯ ತೋಟವೇನೆ ನಿನ್ನ ನಡುವೆ ಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಬಿನ್ನಾಣದ ಬಿಂಕವೇನೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಇದು ಪೂಜೆಯ ಫಲವೋ ದೈವ ತಂದ ವರವೋ ಇದು ಪೂಜೆಯ ಫಲವೋ ನನ್ನವಳಾದೆ ಪದ್ಮ ನನ್ನಲ್ಲಿ ನೂರಾರು ಆಸೆಯ ತಂದೆ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೆಯೇನೆ
ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿ ಮನ ಮಂಜರಿ ರಾಜಕುಮಾರಿ ವರವಾದೆಯೇ ವಧುವಾದೆಯೇ ಪ್ರತಿ ಜನ್ಮದಲ್ಲೂ ನೀ ನನ್ನವರೇ. ಸ್ವಾಮಿ ಪ್ರಾಣೇಶ್ವರ, ಏಕೆ ಹೀಗೆ ಆಡುತ್ತಿರುವಿರಿ? ಆಯ್ತಾಚಿ. ಓ ಪ್ರೇಮದ ಪೂಜಾರಿ, ಓ ಪ್ರೇಮದ ಪೂಜಾರಿ, ಬಾಯಿನ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಹಿಂದೆ ಸಿಂಗಾರಿ, ಓ ಪ್ರೇಮದ ಪೂಜಾರಿ. ಆಟಿಸುವ ಓಲಾಟಿಸುವ, ಆಟಿಸುವ ಓಲಾಟಿಸುವ, ಮೂಡಿಸಿ ಕಂಪನ ಅಂದಿರಲಿ, ಆಟಿಸುವ ಓಲಾಟಿಸುವ, ಮೂಡಿಸಿ ಕಂಪನ ಅಂದಿರಲಿ, ಓದಿನಾಟ ಆಟೆಯಾಟ ಪ್ರೇಮಲೋಕದ ರಂಗಿರಲಿ. ಓದಿನಾಟ ಆಟೆಯಾಟ ಪ್ರೇಮಲೋಕದ ರಂಗಿರಲಿ, ನೀನೆ ಜಾಣ ನನ್ನ ಪ್ರಾಣ. ಪ್ರಾಣೇಶ್ವರ, ಏನಾಯ್ತು? ಏಕೆ ಹೀಗೆ ಹಿಂದಿರುವಿರಿ? ನಗಬಾರದೆ? ಸಂತೋಷವಾಗುತ್ತಿಲ್ಲವೇ? ಮತ್ತೇಕೆ ಹೀಗೆ ಇರುವಿರಿ? ಜಾಣ ಜಾಣ ನೀನೆ ಜಾಣ. ಪುನಃ ಏನೋ ನೋಡುತ್ತಿರುವಿರಿ? ಹೋಗಿ ಸ್ವಾಮಿ. ಜಾಣ ಜಾಣ ನೀನೆ ಜಾಣ, ಹೂಡು ಹೂ ಬಾಣ. ಹೌದಲ್ಲವೇ? ಆಹಾ ಸ್ವಾಮಿ. ಪ್ರಾಣೇಶ್ವರಿ ಪ್ರಾಣೇಶ್ವರ, ಪ್ರಾಣೇಶ್ವರಿ ಓ ಪ್ರೇಮದ ಪೂಜಾರಿ, ಬಾಯಿನ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಸಿಂಧಿಹ ಸಿಂಗಾರಿ, ಓ ಪ್ರೇಮದ ಪೂಜಾರಿ. ಆಯ್ತಾಕ್ಷಿ. ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಆಹಾ ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ಅರವಿಂದದಲ್ಲಿ ಹವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ಬಹು ಸುಂದರಿಯರಾದ ನಿಮ್ಮಂತಹ ಪುತ್ರಿಯರನ್ನು ಆ ಜಗದೀಶ್ವರನ ಹೊರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಈ ಗಂಧರ್ವರಾಣಿ? ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾಂತವರು ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಚಲವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ನಾದಕಾಂತಿಯು ಕಂಡು ಬರುತ್ತಿರುವುದು. ಅದು ಹಾಗಿರಲಿ ದೇವ. ದಕ್ಷ ಸುತೆಯರಾದ ನಮ್ಮೆಲ್ಲ ವಾಹವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರ ನಿರಾಕರಿಸಿ ಆ ರೋಹಿಣಿ ಓರ್ವಳನ್ನ ಅತ್ಯಾದ ಪ್ರೀತಿಯಿಂದ ಕಾಣುತ್ತಿರುವಂತೆ ಅದೇಕೆ ದೇವ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ ಚಂದ್ರಲೋಕದಲ್ಲಿ ಪದ್ಮ. ಆಹಾ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿದಾಡುತ್ತಿರುವಾಗ ಆ ಚಂದ್ರಮುನಿಗೊಂದು ದುಷ್ಕಾಲ
ಆ ದುಷ್ಕಾಲನನ್ನು ಯೋಚಿಸುವುದಿಲ್ಲ ಪ್ರೇಮದೇವ. ಪತಿಯ ಪ್ರೇಮವಿಲ್ಲದ ಮಾನನಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂಥ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನನಿಯ ಬಾಳು ಪದ್ಮದೇವಿ, ಹಗಲು ವಾಯಸಕ್ಕೆ ಸಿಲುಕಿದ ಉಲುಕದಂತೆಯೂ, ಅದು ಅಲ್ಲಿ ನೋಡಿ ಸೂರ್ಯನ ರಶ್ಮಿಗಳಿಗೆ ಸಿಲುಕಿದ ಕಣ್ಕಳೆದ ಕಪ್ಪುದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ, ಕಮಲವಿಲ್ಲದ ಕೊಳದಂತೆಯೂ, ಶಿವಭಕ್ತಿಗಳ ಜೀವಿಗಳಂತೆಯೂ ನಿರರ್ಥಕವಾಗುವುದಲ್ಲವೇ ದೇವ? ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ನಿನ್ನ ಸಹೋದರಿಯರ ಭಾಗ್ಯಕ್ಕಾಗಿ. ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ಪುಣ್ಯ ವಿಶೇಷ ವಿಧಿಯಾಗಿರುವುದು. ಪ್ರಾಣೇಶ್ವರ, ಇದಕ್ಕೆಲ್ಲ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿ ಆಗಿದ್ದರೆ ನಮ್ಮ ಕಷ್ಟ ಸುಖಗಳನ್ನು ಏನೆಂದು ಕೇಳಿ ತಿಳಿದುಕೊಳ್ಳುತ್ತಿದ್ದಳಲ್ಲವೇನು? ಪದ್ಮ, ಗಂಧರ್ವರಾಣಿನೇ ಪ್ರೇಮಾನುರಾಗಿಣೇ ದೇವಿ, ಗಂಧರ್ವರಾಣಿನೇ ಪ್ರೇಮಾನುರಾಗಿಣಿ, ಅರಳಿದಾಸೆಯು ಮನದಲ್ಲಿ ಬಳಲಿದ ವಿರಾಧನತೆಯಲ್ಲೇ, ಅರಳಿದ ಆಸೆಯು ಮನದಲ್ಲಿ ಬಳಲಿದ ವಿರಾಧನತೆಯಲ್ಲೇ, ಗಂಧರ್ವರಾಣಿನೇ ಪ್ರೇಮಾನುರಾಗಿಣಿ. ಭೂಲೋಕವೇ ನಾಚಿತು ನಿನ್ನ ಚೆಲುವನ್ನು ಕಂಡಾಗ, ಆ ಹಂಸವೇ ಆಡಿತು ನೀನು ಬಳುಕುತ್ತ ಬರುವಾಗ. ಭೂಲೋಕವೇ ನಾಚಿತು ನಿನ್ನ ಚೆಲುವನ್ನು ಕಂಡಾಗ, ಆ ಹಂಸವೇ ಆಡಿತು ನೀನು ಬಳುಕುತ್ತ ಬರುವಾಗ. ಸೌಂದರ್ಯ ರಾಣಿ ಲಲಲಾಮಣೆ, ಸೌಂದರ್ಯ ರಾಣಿ ಲಲಲಾಮಣೆ, ನನ್ನ ಒಲವಿನ ಬದುಕಿಗೆ ಮಧುವನ್ನು ತಂದ ಮಧು ಮಾಲಿನೇ. ನನ್ನ ಒಲವಿನ ಬದುಕಿಗೆ ಮಧುವನ್ನು ತಂದ ಮಧು ಮಾಲಿನೇ, ಗಂಧರ್ವರಾಣಿನೇ ಪ್ರೇಮಾನುರಾಗಿಣಿ. ಜನುಮದ ಜೋಡಿಯು ನವಾದ ಮೇಲೆ ಶುಭವೇ ನಮಗೆಂದು, ನಿನ್ನ ಪ್ರೀತಿಯ ಮಡಿಲಲಿನಲ್ಲೇ ಬೆರೆತೆ ನಾನೆಂದು. ಜನುಮದ ಜೋಡಿಯು ನವಾದ ಮೇಲೆ ಶುಭವೇ ನಮಗೆಂದು, ನಿನ್ನ ಪ್ರೀತಿಯ ಮಡಿಲಲಿ
ಇದು ನನ್ನ ನಿನ್ನ ಪತಿಯು ತಂದ ಮಹಾಮೈತ್ರಿಯೋ ಗಂಧರ್ವರಾಣಿ ಪ್ರೇಮಾನುರಾಗಿಣಿ ಅರಳಿದ ಆಸೆಯು ಮನದಲ್ಲಿ ಬಳಲಿದ ವಿರಾದ ನಜೆಯಲ್ಲೇ ಅರಳಿದ ಆಸೆಯು ಮನದಲ್ಲಿ ಬಳಲಿದ ವಿರಹದ ನಜೆಯಲ್ಲಿ ಗಂಧರ್ವರಾಣಿನಿ ಪ್ರೇಮಾನುರಾಗಿಣಿ ಲಾ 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 ಲಾ. ಪದ್ಮ ಅಲಗಳೇ ಬೇಡ ರೋಹಿಣಿಯನ್ನು ಪದ್ಮ ಅವಳಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ. ಆದರೆ ನಾನು ಬಲ್ಲನು ದೇವ, ಸ್ತ್ರೀಯರನ್ನು ಕಂಡ ಪುರುಷರು ಹಿಗ್ಗುವರು, ಮರುಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಕಾಮಿಸುವಳೆಂಬ ಮೂಢನಂಬಿಕೆಯೋ ಆ ಪುರುಷನಿಗುಂಟು. ಅಂತಹ ಪುರುಷನ ಮನೆಯಲ್ಲಿ ವಾಸ ಮಾಡುವ ಮಾನನೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಅಲೆದಾಡುವ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲೆದಾಡುವರಲ್ಲವೇ ದೇವ? ಮನಮರುಕವನ್ನು ಬಿಡುದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಲಾಸದಲ್ಲಿ ವೃಥಾ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಎಲ್ಲಿ? ಅಲ್ಲಿ ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರು ಆ ವನ ಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಲಿದಾಡುತ್ತಿರುವವು, ಹೌದಲ್ಲವೇ? ಅಂತೆಯೇ ನಾವು ಸಹ ಆ ವನ ಮಧ್ಯದಲ್ಲಿ ವಿಹರಿಸೋಣ ಬಾ. ಹೋಗೋಣವೇ? ಈ ಸುಂದರನ ಪ್ರಿಯ ರಾಣೆ ಸ್ವರ ಸಂಗೀತದ ವಾಣಿ ಸೌಗಂಧದ ಪರಿಮಳ ಚಲ್ಲುನಿ ಮನಕಾನಂದ ನೀಡುವ ಮನಕಾನಂದ ನೀಡುವ. ಪದ್ಮ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಚಿತವು ಸಂಪಿಗೆಯೋ ನೀ ನಗಲು ಬನವೋ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಚಿತವು ಸಂಪಿಗೆಯೋ ನೀ ನಗಲು
ಯೌವನವೋ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸುತ್ತಿನ್ನ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸುತ್ತಿನ್ನ ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು ದೇವಿ ನಿನ್ನಂದಕ್ಕೆ ಸೋತೆನೋ ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವಾ ನಾನೇನು ಬಲ್ಲೆನು ನಿಜ ಹೇಳೆ ಪ್ರೇಯಸಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾನೇನು ಬಲ್ಲೆನು ನಿಜ ಹೇಳೆ ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮ ಧರಸೆ ತೋಳಿಂದ ನನ್ನನ್ನು ಬಳಸೆ ಬಾಯನ್ನ ಪ್ರೇಮ ಧರಸೆ ತೋಳಿಂದ ನನ್ನನ್ನು ಬಳಸೆ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ मधुमास चंद्रमा नई चंद्रमा मधुमास चंद्रमा नई चंद्रमा ಒಲವಿನ ಲೋಕಕ್ಕೆ ಈ ತಂದೆ ಪೂರ್ಣಿಮಾ
ಸಂಭ್ರಮ ಆ, ಆ, ಆ. ಅಲ್ಲಿ ನೋಡಿ ಹೇಳುವೆ ರೋಹಿಣ ರೋಹಿಣ ಪ್ರಿಯ ರೋಹಿಣ ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ ಮಂದಾಶವ ಬೀರುವ ಚಂದಿರ ಬದಲೇ ಚಂದ್ರಲಾಶವೆಲ್ಲಿದೆ ನೀ ಬಾರದೆ ಸಗಮನೆ ಆ ಆ ಆ ರೋಹಿಣ ರೋಹಿಣ ಪ್ರಿಯ ಬಾರೆ ಬಾರೋಯಿನ ಸೌಗಂಧ ಸೌದಾಗಿನಿ ಪ್ರಿಯ ಬಾರೆ ಬಾರೋಯಿನ ಸೌಗಂಧ ಸೌದಾಗಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಯತಮನ ಹೃದಯದಲ್ಲಿ ಚಿರವಾಗಿ ನೀನು ನಿಲ್ಲು ಪ್ರೇಮವ ಉಣಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋಹಿಣ ಮನದ ಮೋಹಿನಿಯ ಮಧುರ ಭಾಷಿನಿಯ ನಲಿದು ಒಲಿದು ಬಾರೆ ಚೆಲುವೆ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ಎನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಭಾಷಿನಿಯ ನಲಿದು ಒಲಿದು ಬಾರೆ ಚೆಲುವೆ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ಎನ್ನ ಮನವ ಸೇರೆ ಮನದ ಪ್ರೇಮವನ್ನು ವಿರದ ತಾಪವನ್ನು ಅರಿತು ಬೆರೆತು ಬಾರೆ ಮನದ ಪ್ರೇಮವನ್ನು ವಿರದ ತಾಪವನ್ನು ಅರಿತು ಬರತು ಬಾರೆ ಜೀವ ಉನ್ಮೆಯೇ ಪ್ರೇಮ ವಾಹಿನಿಯ ಎನ್ನ ಮನವ ಸೇರೆ ರೋಹಿಣ ಜೀವ ಉನ್ಮೆಯೇ ಪ್ರೇಮ ವಾಹಿನಿಯ ಎನ್ನ ಮನವ ಸೇರೆ ಮನದ ಪಾಪವನ್ನು ವಿರದ ವೇದನೆ ಮನದ ಮೋಹಿನಿಯ ಮಧುರ ಭಾಷಿನಿಯ ನಲಿದು ಒಲಿದು ನಲಿದು ಬಾರೆ ಚೆಲುವೆ ಚಂದ್ರಿಕೆಯ ಕಾವ್ಯ ಕನ್ನಿಕೆ ಎನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಭಾಷಿನಿಯ
ನಲಿದು ಒಲಿದು ಬಾರೆ ಚೆಲುವೆ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ಎನ್ನ ಮನವ ಸೇರೆ ಮನದ ಪ್ರೇಮವನ್ನು ಬಿರದ ತಾಪವನ್ನು ಅರಿತು ಬೆರೆತು ಬಾರೆ ಜೀವ ಉಣ್ಮೆಯೇ ಪ್ರೇಮ ವಾಹಿನಿಯ ಎನ್ನ ಮನವ ಸೇರೆ ಮಿಡಿವ ಕಾಲ್ಗೆಜ್ಜೆ ನಾದ ರೋಹಿಣ ನಮ್ಮ ಬೆಸಿಗೆ ನಾದ ಮಿಡಿವ ಕಾಲ್ಗೆಜ್ಜೆ ನಾದ ನಮ್ಮ ಬೆಸಿಗೆ ನಾದ ತನುವು ತನನ ನಮ್ ತನುವು ತನನ ನಮ್ ತನನದೊಳಗೆ ಮನ ದಿಂತದಿರನೋ ತನುವು ತನನ ನಮ್ ತನುವು ತನನ ನಮ್ ತನನದೊಳಗೆ ಮನ ದಿಂತದಿರನೋ ಪ್ರಿಯ ಬಾರೆ ಬಾರೋಯಿನ ಸೌಗಂಧ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಚಿರವಾಗಿ ನೀನು ನಿಲ್ಲು ಪ್ರೇಮವ ಉಣಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋಯಿನ ಚಂದ್ರನ ಮನಗೆದ್ದ ಚಂದ್ರದ ತಾರೆ ನಗೆಯಲು ನಿಸೆ ತರುವ ಅಮೃತಧಾರೆ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯಲು ನಿಜೆ ತರುವ ಅಮೃತಧಾರೆ ನೀರೇ ಗಂಭೀರ ರಸ ತಾರೆ ನೀರೇ ಗಂಭೀರ ರಸ ತಾರೆ ಚಂದ್ರಮುಖಿಯ ಬಾರೆ ಪ್ರಾಣಸಖಿಯೇ ಬಾರೆ ಚಂದ್ರಮುಖಿಯೇ ಬಾರೆ ಪ್ರಾಣಸಖಿಯೇ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯೆ ಬಾರೆ ಬಾರೋಯಿನ ಸೌಗಂಧ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಚಿರವಾಗಿ ನೀನು ನಿಲ್ಲು ಪ್ರೇಮವ ಉಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯೆ ಬಾರೆ ಬಾರೋಯಿನ ಪ್ರಿಯೆ ಬಾರೆ ಬಾರೋಯಿನ ಪ್ರಿಯೆ ಬಾರೆ ಬಾರೋಯಿನ ಪ್ರಿಯೆ ಬಾರೆ ಬಾರೋಯಿನ ಪ್ರೇಮದೇವಿ ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿತಿರುವುದ ಆ ನಿನ್ನ ಪ್ರೇಮಗಾನ ಅದಾವ ಗಾನ ರೋಹಿಣ ನೀ ಪಾಡಿದ ಗಾನ ಅದಾವ ಗಾನ ದೇವಿ ಕಣ್ಮುಂದೆ ದಿಟ್ಟಾಗಿ ಕಾಣಲು ಮೈಮರೆತು ಪಾಡಿದನು ಈ ಗಾನವನ್ನು ಸುದೀವ ನೀ ಹೇಳಿದ ಗಾನ ದೇವಿಯು ನನ್ನ ಮುಂಗಡಿಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು ಅದಾವ ಸಂಬಂಧದ ಸಂಭ್ರಮವೋ ನಾ ಕಾಣಿದೇವಿ ಸಂಬಂಧವೋ ಅಸಂಬಂಧವೋ
ಈ ಚಂದ್ರಲೋಕದ ಗತಿಯನ್ನು ಸುದೀವ. ಇಲ್ಲ, ಈ ಕಲಾವಿದನಾದ ಚಂದ್ರಮ್ಮನಿಗೆ ಆ ಸಂಬಂಧವಿಲ್ಲ. ಹಾಗೆನ್ನು ಬಿಡು ಚಂದ್ರದೇವ. ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧನವು ನಿನ್ನನ್ನು ಸುತ್ತಿಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಶುಭಾಶುಭ ದಿನಗಳು ತಾವಾಗಿ ಓದುವ ಕಾಲವನ್ನು ಯಾರೂ ನಿರ್ಧರಿಸಲಾಗುವುದಿಲ್ಲ. ನನಗಾಗಿದ್ದೇವಿಲ್ಲ. ಪತಿ ಪ್ರೇಮಕ್ಕಾಗಿ ಮನನ್ನು ನೋಯುತ್ತಿರುವುದು ಸುದೀವ. ನಿನಗಿರುವ ಪತಿಯ ಪ್ರೇಮದ ಶಾಂತಳಾಗು ರೋಹಿಣ. ಶಾಂತತೆಯಿಂದಲೇ ಪತಿಯ ಪ್ರೇಮವನ್ನು ಪರಮೇಶ್ವರನೇ ಸದಾ ಬೇಡಿಕೊಳ್ಳುತ್ತಿರುವಿನಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ನೀರಾಣಿಯಾದೆ. ಆಹಾ, ಕರತೆಲುವೆ ದಕ್ಷ ಸುತನಿ ಕರತೆಲುವೆ ದಕ್ಷ ಸುತನಿ ಕರೈತಳಾದ ಈ ಚಂದ್ರಮನಿಗೆ ಚಂದ್ರಲೋಕದಲ್ಲಿ ರೋಹಿಣ, ಸುರಪತಿಯೇ ಮದ್ದಾನಯಂಕೆ ರೋಹಿಣ, ಸುರಪತಿಯೇ ಮದ್ದಾನಯಂಕೆ ವರಗಗನ ರಾಣಿ ನೀನೆಂದು ವರವನಿತ್ಯನ ರಮಣಿ ಪತಿ ಎಂಬ ಪ್ರೇಮದ ಪ್ರಿಯಾಗದಲ್ಲಿ ಮುಳುಗಿದ ರೋಹಿಣಿಯು ಈ ಖಗೋಳ ಮಂಡಳಕ್ಕೆ ನಕ್ಷತ್ರ ಆಗಿ ಮೆರೆಯುತ್ತಿಲ್ಲವೇ? ಹೌದು, ನೀನಾದೆ ನಕ್ಷತ್ರಗಳ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಾಂಗಳಲ್ಲಿ ನರಳುತ್ತಿರುವ ಪಾಪಾತ್ಮರನ್ನು ಸ್ವರ್ಗಕ್ಕೆ ಕೊಂಡೊಯ್ಯಲು ಅನುಸರಿಸಿ ಬಂದ ಗುರು ಜ್ಞಾನ ದೇವತೆಯಂತೆಯೂ, ಜೀವಭಾವದ ಕತ್ತಲೆಯನ್ನು ಬೆಳಕು ಮಾಡಲು ಬಂದ ಜ್ಞಾನ ದೇವತೆಯಂತೆಯೂ ನನ್ನ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸುವ ರೋಹಿಣ. ನನ್ನ ಉಳಿದ ಸಹೋದರರ ಗತಿ? ಆ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಸಹೋದರಿಗೆ ಸಮಾನ ಧರ್ಮವಿರಬೇಕಲ್ಲವೇ? ಇದು ನ್ಯಾಯವಲ್ಲವೇ? ಅಮರ ಮಧುರ ಪ್ರೇಮ ಬಾಬೇಗ ಚಂದಮಾ ಚಂದಮಾ
ಬರುವಿರಾ? ಬರುವೆನು. ಆಹಾ, ಬಾರದ ದೀಕು ನೀ ಬೆಳಿಸಾರಿ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ, ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ. ರೋಹಿಣ, ಚಂದಮಾಮ, ಆ ವಿಚಾರವನ್ನು ಬಿಡು. ಆಹಾ. ನಾವಿನ್ನು ಆನಂದದಿಂದ ಕಾಲವನ್ನು ಕಳೆಯೋಣ ಬಾ. ಹಾಗೆ ಆಗಲಿ. ಅರ್ಪಣೆ ನಿನಗೆ ಅರ್ಪಣೆ. ರೋಹಿಣ, ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ. ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ರೋಹಿಣ, ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರೆವಂತ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಒಳೆವಂತ ನಗೆಯ ಸಂಚು, ಹರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಮಿಡಿದ ಗೆಜ್ಜೆ ನಾದ, ಶ್ರುತಿಯು ಸ್ವರವು ಕಲಿತಿರಲು ಒದರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಶ್ರುತಿಯು ಸ್ವರವು ಕಲಿತಿರಲು ಒದರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗೆ, ಆ ಆಲಯ ದೇವತೆ ನೀನಾದೆ. ಆ ಆಲಯ ದೇವತೆ ನೀನಾಗಿ ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ. ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ. ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಒಡಲಿನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಳಗಿನಿಂದ ಸೆಣ ಸೆಣವು ನಿನ್ನ ಹೆಸರನ್ನೇ ಜಪಿಸುವಾಗ,
ನಿದಿರೆ ಎಂದು ನಯನದಿಂದ ದೂರ ಪಡುವುದೆಂತ ತುಟಿಯ ಜೇನ ಸಾರ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ. ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ. ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾಗೆ, ಆ ಗೋಪುರ ಕಳಸವು ನೀನಾದೆ. ಆ ಗೋಪುರ ಕಳಸವು ನೀನಾಗಿ ಹೂವು ಹಣ್ಣು ಹೋಮ ಹವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ. ದಕ್ಷ ದೇವರಿಗೆ ನಮಸ್ಕರಿಸು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥವನ್ನೇರಿ ಪರಿಶೋಭಿಸುವ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಿ ಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷ ಬ್ರಹ್ಮ. ನೀ ನೋಡು ಜಲಬ್ರಹ್ಮ ಈ ದಂಪತಿಗಳ ವಿನಯವನ್ನ. ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ಸದಾ ಕಾಲ ನನ್ನ ತಂದೆಯ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವ. ಜನಕ, ತಂದೆ ಇಂದ್ರೋಹಿಣಿ ಮಂದಿರಕ್ಕೆ ಆಗಮಿಸಿನವೇ ಶುಭ ದಿನವು. ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕು ಜನಕ. ನನ್ನ ಮನೋವಿಲಾಸೆಯನ್ನು ತಿಳಿದು ಮಾತನಾಡಿದಳ ರೋಹಿಣಾ. ದಕ್ಷದೇವ, ನಿಮ್ಮ ಸುದೆಯಳ ಮಾತು ಕಬ್ಬಿನ ಮೇಲೆ ಜನಿಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರೋ ಪ್ರೇಮವು ಅಪಾರವಾದದ್ದು. ಹರಳಿರುವ ತಾವರೆ ಬಂಡನ್ನು ಸವಿಯಲು ಜೈಂಕಾರದಿಂದ ಸಂಚರಿಸುವ ಮರುದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದು ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೀ ನೋಡು ಜಾಲಬ್ರಹ್ಮ ನನ್ನ ಜಾಮಾತನ ಮಂದಿರವನ್ನ. ಸುತೆ ರೋಹಿಣಿ ಈ ಮಾನಿನಿ ಈ ಚಂದ್ರರಾಣಿ ಶಾಂತಾಯುಧೆ. ಸುತೆ ರೋಹಿಣಿ ಸುತೆ ರೋಹಿಣಿ ಈ ಮಾನಿನಿ ಈ ಚಂದ್ರರಾಣಿ ಶಾಂತಾಯುತೆ. ಸುತೆ ರೋಹಿಣಿ ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಸರ್ವಶಾಂತೆ ಸುಖದ ವಿಲಾಸೆ. ಸುತೆ ಭಾಗ್ಯದ ಸೌಭಾಗ್ಯವು. ಸುತೆ ಭಾಗ್ಯದ ಸೌಭಾಗ್ಯ
ಸೌಭಾಗ್ಯವು ಸುತೆ ರೋಹಿಣಿ ಈ ಮಾನಿನಿ ಈ ಚಂದ್ರರಾಣಿ ಶಾಂತಾಯುತೆ ಸುತೆ ರೋಹಿಣಿ ಜತೆ ಯಾರ ಲೋಲೆ ಭಾಗ್ಯದ ಸುಶೀಲೆ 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 ಈ ಚಂದ್ರಶೀಲೆ ಸೌಭಾಗ್ಯ ಲೋಲೆ ಈ ಚಂದ್ರಶೀಲೆ ಸೌಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಮಾನಿನಿ ಈ ಚಂದ್ರರಾಣಿ ಶಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ. ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಕರಕಮಲ ಸೊಂಕಿನಿಂದ ಧನ್ಯನಾದನು ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾಗಿದ್ದು, ಆದರೆ ಇಂದಿನ ದಿವಸ ನಿಮ್ಮ ದರ್ಶನವಾದ ದಿವಸವೇ ಶುಭ ದಿವಸವು. ಪರಮಾತ್ಮ, ನಮ್ಮ ಮನೆಗೆ ದಯಮಾಡಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಬರುವೆನು ಚಂದ್ರಮ, ಬರುವೆನು. ಚಂದ್ರಮ, ಎಲ್ಲಿ ಇನ್ನುಳಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲ, ಎಲ್ಲಿಯೋ ಹೋಗಿರುವರು. ಎಲ್ಲಿಯೂ ಹೋಗಿರುವರು? ಅದು ನಿನಗೆ ತಿಳಿಯದೆ ಚಂದ್ರಮ? ಏನು, ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು. ಆ
ಏಕೆ? ಅಪ್ಪಾಜಿ, ನಮ್ಮ ಸಂಸಾರದ ಪರಿಭವವನ್ನು ನೋಡಲು ಬಂದಿದ್ದೀರಾ ಅಪ್ಪಾಜಿ? ಪರಿಭವ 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 ದೇವರಾಕ್ಷಸರಿಗೆ ಜಯಿಸಲು ಅಸಾಧ್ಯವಾದ ಕಾಲ ಭೈರವಿ ಎಂದು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜಾತಿಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾವಿರ ಸುಜಾತಿಯರನ್ನು ಪಡೆದು ದೇವಾನುದೇವತೆಗಳಿಗೆ ವಿವಾಹ ಮಾಡಿ ಅಜಯನಾಗಿರುವನ ಅಂತ ದಕ್ಷ ಜಾತಿಯರಿಗೆ ಪರಿಭವ ಪರಿಭವ ಪರಿಭವ. ನಾನೇ ನನ್ನ ಸಹೋದರಿಯರ ಪರಿಭವಕ್ಕೆ ಈ ರೋಹಿಣಿಯ ಕಾರಣಳಾದ ಜನಕ. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದೆ. ಚಂದ್ರಮ, ಇವರಾರು ನಿನ್ನ ಮುಂದೆ ವಿರೋಧಿಸುತ್ತಿರುವ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ರೇವತಿ ಪುಷ್ಪವತಿಯರು. ನನ್ನ ಪುತ್ರಿಯರಾದ ರೇವತಿ ಪುಷ್ಯವತಿಯರು. ನಿನಗೆ ಪತ್ನಿಯರಲ್ಲವೇ ಚಂದ್ರಮ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕದಲ್ಲಿಡು ಚಂದ್ರಮ, ಈ ದಕ್ಷ ಪದೆಯರಸು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮ ಎಂಬ ಬಡಗಿಯ ಭಿನ್ನಾರಸ್ಥದಿಂದ ನಿರ್ಮಿಸಿದ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯ ವಿವಾಹ. ಈ ರೋಹಿಣಿ ಸತಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ಭರಿಸಿದನು. ಚಂದ್ರಮ, ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನ ಧರ್ಮವಿರಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಕುಲ ವಿಘಾತ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ನಿನ್ನ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರಾಮಂಜನವೇ ಪ್ರಾಯಶ್ಚಿತ್ತ. ಪಿತಾ, ಸ್ತಬ್ಧರಾಗು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ, ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಭರಸಿಡಿಲೆ ಬಡಿಯಲ್ಲಿ ಕಾರ್ಮೋಡ ಊರಿನಲ್ಲಿ ನಾನಿನ್ನ ಬಿಡಲಾರೆನು. ಚಂದ್ರಮ, ಆ ಭರಸಿಡಿಲೆ ಬಡಿಯಲ್ಲಿ ಕಾರ್ಮೋಡ ಊರಿನಲ್ಲಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಾರಿಯ ಎದುರಾಗಿ ನಿಂತರು ಲೆಕ್ಕಿಸನು ಈ ದಕ್ಷನು. ಚಂದ್ರಮ, ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು ಲೆಕ್ಕಿಸನು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸ್ತಬ್ಧರಾಗು, ಜನಕ, ಸ್ಥಿರರಾಗು. ದಯಮಾಡಿ ಪ್ರತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು. ಭರಸಿಡಿಲೆ ಬಡಿಯಲ್ಲಿ ಕಾರ್ಮೋಡ ಉರುಳಲಿ ನಾನಿನ್ನ ಬಿಡಲಾರೆನು. ಚಂದ್ರಮ, ಆ ಭರಸಿಡಿಲೆ ಬಡಿಯಲ್ಲಿ ಕಾರ್ಮೋಡ ಉರುಳಲಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು ಲೆಕ್ಕಿಸಲು ಈ ದಕ್ಷನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ನಿಂತರು ಲೆಕ್ಕಿಸಲು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿ ನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುದ್ರೋಹಿ ನಿನ್ನ ಬಿಡಲಾರೆನು. ಸ್ಥಿರಳಾಗು, ಸ್ತಬ್ಧರಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು.
ಕ್ಷಮಿಸು ಕ್ಷಮಿಸು ಕ್ಷಮಿಸು. ದೂರದರೆ ಸಹೋದರಿಯರ ಪ್ರೇಮ ವಿಘಾತಿನಿ, ದೂರ ನಿಲ್ಲು. ಅಪ್ಪ ಪತಿಯೊಡನೆ ಸ್ಥಿರವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿಯೇ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಅಯ್ಯೋ ಅಯ್ಯೋ, ಎಲ್ಲವೂ ನನ್ನ ಭಾಗ್ಯಕ್ಕೆ ವಿರೋಧವಾಯಿತೆ. ಅಪ್ಪ, ಈ ನನ್ನ ಪ್ರಿಯ ಸಹೋದರಿಗೋಸ್ಕರ, ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ, ಈ ನನ್ನ ಪ್ರಿಯ ಚಂದಮನಿಗೋಸ್ಕರ ಇದೊಂದು ಬಾರಿ ಪತಿದಾನ ಮಾಡು ತಂದೆ, ಪತಿದಾನವನ್ನು ಮಾಡು. ಶಾಂತನಾಗು ದಕ್ಷ ಬ್ರಹ್ಮ, ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡು. ಇದೊಂದು ಬಾರಿ ಕ್ಷಮಿಸು. ನಿನ್ನ ಸುತೆಯರಿಗೆ ಪತಿದಾನ ಮಾಡು. ಪತಿದಾನ? ಯಾರಿಂದ ಯಾರಿಗೆ ಪತಿದಾನ? ಇವಳಿಂದ ಮಾಡಿಸಲೇ ಅಥವಾ ಇವಳಿಂದ ಮಾಡಿಸಲೇ? ಚಂದ್ರಮ, ವಜ್ರಶಿಲೆಯಂತೆ ಬೇಯಿಸಲು ಅಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದನೆಂದು ನಿನ್ನ ಹೆಸರಾಂತ ಸೌಂದರ್ಯ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಜನಕ, ಪ್ರೇಮವೇ ಪರದೈವ ಎಂದು ನಂಬಿರುವ ನಿನ್ನ ಸೌಂದರ್ಯ ಶರೀರ, ನಿನ್ನ ಸೌಂದರ್ಯ ಶರೀರ ಕಳಾಯಿನ ಮಗು.